ಯಾವುದೋ ಜನ್ಮದಾಗ ನನ್ನ ಸೌತಿ ಅಂತೂ ಆಗಿರಲ್ಲ, ಆಕಿ ಅತ್ತಿ ಆಗಿರ್ತಾಳೆ. ನೋಡ್ರವ ಮಲ್ಲಿಗೆ ಹೂಗಳ ಅತ್ತಿ ಅನ್ನೋ ಪದ ನೆನಪಾದ್ರೆ ನನಗೆ ಅರಮನೆಯೊಳಗಿರೋ ಮುದಿ ರಾಜಮಾತೆನ ನೆನಪಾಕ್ಕಳ. ಈ ಸುಳ್ಳು ಬುರ್ಕಿನೂ ಆ ಮುದ್ಕಿನೂ ನೆಂಟರಾಗಿದ್ರೇನೋ, ಏನಂತೀರಿ? ಹೌದಲ್ಲ? ಅದಕ್ಕೆ ಬೆಳ್ಳಗೆ ಬೆಳಕು ಚೆಲ್ಲಕತ್ತಿರಲ್ಲ. ನೋಡ್ರಿ, ಹಿಂದಿನ ಗಳಿಗೆ ಇದ್ದ ದುಃಖ ಈ ಗಳಿಗೆಗಿಲ್ಲ. ಅದಕ್ಕೆ ತಿಳಿದವ್ರು ಹೇಳೋದು, ಬಾಳೆ ಅಂದರೆ ಅಳು ನಗು ಕಲ್ತು ತುಂಬಿರೋ ಹಾಗೆವು ಅಂತ. ಅಲ್ಲವಾ, ನಿಮ್ಮನ್ನು ನಿಮ್ಮ ಗಿಡಗಳಿಂದ ಬಿಡಿಸಿ ಅದಕ್ಕೆ ಕೂಲಿ ತಗಂದು ಈ ಮನಿನ ಈ ಬಾಳೆವನ್ನ ನಡೆಸಕತ್ತೀನಿ. ನಿಮ್ಮಿಂದಲ್ಲ ಈ ಮನೆ. ನನ್ನ ಮೇಲೆ ನಿಮಗೇನು ಸಿಟ್ಟಿಲ್ಲಲ್ಲ? ಇದ್ರ ಇವಾಗ ಹೇಳ್ಬಿಡ್ರವ. ಇವಾಗೇನು ಹೇಳ್ದಂಗ ಮುಂದಿನ ಜನ್ಮದಾಗ ಇದನ್ನೆಲ್ಲ ನೆನ್ಪಿಟ್ಕೊಂಡು ಹಿಂದಿನ ಜನ್ಮದಾಗ ನೀನು ಮಾಡಿದ ಪಾಪ ಪುಣ್ಯ ಇವಾಗ ನಿನಗೆ ಕಷ್ಟ ಕಣ್ಣೀರಾಗಿ ಬಂದೈತೆ ಅಂತ ಯಾರ್ಯಾರೋ ಹೇಳಂಗೆ ಮಾಡಿಬಿಡ್ಬೇಡ್ರಿ. ನನಗಿದೇ ಸಾಕಾಗತ್ತೆ. ನಿಮ್ಮನ್ನು ಮುಟ್ಟಿದವರು ಅಳ್ತಿರ್ಲಿ ನಗ್ತಿರ್ಲಿ, ನೀವು ಮಾತ್ರ ಗಮ್ ಅನ್ನೋದು ಬಿಡೋದಿಲ್ಲ ನೋಡ್ರವ. ಪಟ್ಟದ ದೇವರಾನ ಆಗಲಿ, ಚಟ್ಟದ ಹೆಣನಾನ ಆಗಲಿ, ಮೇಲೂ ಕೀಳು ಮಾಡ್ದಂಗ ಸಿಂಗಾರ ಮಾಡ್ತೀರಿ. ನನಗೆ ನಿಮ್ಮಂಗ ಆಗಿ ಏನನ್ನೂ ತನಗೆ ಹಚ್ಕೊಂಡಂಗ ಇದ್ದು ಬಿಡೋಣ ಅಂತ ಅನಿಸ್ತತಿ. ಅದಂತೂ ಸುಳ್ಳಲ್ಲ ನೋಡ್ರಿ. ಬ್ಯಾಡ್ರವ, ಬ್ಯಾಡ್ರಿ. ನಾನು ನಿಮ್ಮಂಗೆ ಆಗ್ಬಿಟ್ರೆ ನನ್ನ ಗಂಡನ ಸುಳ್ಳು ಬುರ್ಕಿ ಸೆರೆಯಿಂದ ಉಳಿಸೋದು ಯಾರು? ನೋಡ್ರಿ, ಇನ್ನು ಮೊಗ್ಗಿನಂಗಿರೋರು ಒಂದು ಕಡೆಗೆ ಬರ್ರಿ, ಅರಳಿರೋರು ಒಂದು ಕಡೆಗೆ ಬರ್ರಿ. ಎರಡೂ ಆಗಕ್ಕೆ ಮೊದಲೇ ನನ್ನ ಪಾಪದ ಕೈಗೆ ಸಿಕ್ಕಿರೋರು ಒಂದು ಕಡೆಗೆ ಬರ್ರಿ. ಹೇಳ್ತೀನಿರವ್ವ, ಹೇಳ್ತೀನಿ. ದಿನ ನನಗೆ ಇದೊಂದು ಕೆಲಸ ಆಗ್ಬಿಟ್ಟತೆ. ಮೊಗ್ಗಿನಂಗಿರೋರು ನಾಳೆಗೆ ಪೂಜೆಗಾಯ್ತು, ಅರಳಿರೋರು ಇವತ್ತಿನ ಪೂಜೆಗಷ್ಟೇ, ಇನ್ನೇನಿಲ್ಲ. ಉಳ್ದಿರೋರು ಬೇವಿನ ಮರಕ್ಕೆ ಗೊಬ್ಬರಕ್ಕೆ. ಯಾರು ಏನು ಚಿಂತೆ ಮಾಡಬೇಡ್ರಿ. ಎಲ್ಲರೂ ಮತ್ತೆ ಒಂದಾಗಿ ಒಣಗಿ ಮರದಾಗ ಹಸಿರಾಗಿ ಬರ್ತೀರಿ. ನನ್ನ ನಂಬ್ರಿ, ನಾನು ಹೇಳ್ತಿರೋದು ಕರೆ. ಸುಳ್ಳು ಪಳ್ಳು ನಾನು ಯಾವತ್ತೂ ಹೇಳಂಗಿಲ್ಲ. ಅದೇನಿದ್ರು ಒಳಗೆ ಕುಂತಾಳಲ್ಲ ಸುಳ್ಳು ಬುರ್ಕಿ, ಅಂಥವ್ರಿಗೆ ಮೀಸ್ಲದು.